ಕರುನಾಡ ವಿಜಯ ಸೇನೆ ವತಿಯಿಂದ ಕರುನಾಡ ವಿಜಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಎಚ್ ಎನ್ ದೀಪಕ್ ರವರ ನೇತೃತ್ವದಲ್ಲಿ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದ ಎಸ್ ವಿಜಯ್ ಕುಮಾರ್ ರವರು 29/8/2022 ರಂದು ನಡೆಯುವ ಗಡಿನಾಡು ಬೆಳಗಾವಿಯಲ್ಲಿ ನಡೆಯುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅದ್ದೂರಿ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು 20 ಕಿಲೋಮೀಟರ್ ವರೆಗೆ ವಾಹನ ಮೆರವಣಿಗೆ ಬಗ್ಗೆ ಇಂದು ವಿಜಯ ಸೇನೆ ಕಚೇರಿಯಲ್ಲಿ ಸಭೆಯನ್ನು ನಡೆಸಿದರು. ಬೆಳಗಾವಿ ರಾಯಣ್ಣನ ಉತ್ಸವ ಬೆಳಗಾವಿಯಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಅವರು ಹುಟ್ಟಿದಂತ ಸ್ಥಳ ನಂದಗಡ ಇದನ್ನ ಪ್ರತಿ ವರ್ಷ ಒಂದು ದೊಡ್ಡ ಉತ್ಸವ ತರ ಸರ್ಕಾರನು ಆಚರಣೆ ಮಾಡಬೇಕು ಅನ್ನೋ ನಮ್ಮ ಆಸೆ ಆದ್ರೆ ಏನಾಗ್ತಿದೆ ಅಂದ್ರೆ ಆಗಸ್ಟ್ 15 ಅವರು ಹುಟ್ಟಿದ ದಿನ ಸ್ವಾತಂತ್ರ ದಿನ ಇದೆ ಅವರು ನಮ್ಮನ್ನೆಲ್ಲ ಅಗಲಿದಂತ ದಿನ ಜನವರಿ 26 ಗಣರಾಜ್ಯೋತ್ಸವ ದಿನ ಇದೆ ಹಾಗಾಗಿ ಇವರ ಉತ್ಸವ ಮಾಡಲಿಕ್ಕೆ ಎಲ್ಲ ಒಂದಕಡೆ ಅದು ಎರಡು ಆ ಸಂಭ್ರಮ ಇರೋದ್ರಿಂದ ಇದನ್ನ ಮಾಡಕ ಆಗದಲೇ ಆಗ್ತಾ ಇಲ್ಲ ಹಾಗಾಗಿ ವಿಜಯ ಸೇನೆ ಇವತ್ತು ಪ್ರತಿ ವರ್ಷ ತುಂಬಾ ದೊಡ್ಡ ಮಟ್ಟದಲ್ಲಿ ಇದನ್ನ ರಾಯಣನ ಉತ್ಸವ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಾವು ರಾಯಣನ ಅಭಿಮಾನಿ ಸಂಘಗಳನ್ನು ಮತ್ತೆ ಎಲ್ಲರನ್ನು ಭೇಟಿ ಮಾಡ್ತಾ ಇದೀವಿ ಈ ವರ್ಷ ಒಂದು ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ ಮುಂದಿನ ವರ್ಷದಿಂದ ಅಂತೂ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್ಕಾರನೂ ಇದರೊಳಗೆ ಭಾಗಿಯಾಗಬೇಕು ಅನ್ನೋದು ನಮ್ಮ ಆಸೆ ಒಂದು ಎರಡನೇದು ಈ ಸಂದರ್ಭದಲ್ಲಿ ನಾವು ಅನೇಕ ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ ಅದರಲ್ಲಿ ರಾಯಣನ ಸ್ಮಾರಕವನ್ನ ರಾಷ್ಟ್ರೀಯ ಸ್ಮಾರಕ ಮಾಡಬೇಕು ಅನ್ನೋದು ಒಂದು ಆಸೆ ಎರಡನೇದು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ರಾಯಣನವರ ಹೆಸರು ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಚನ್ನಮ್ಮನವರ ಹೆಸರನ್ನ ಇಡಬೇಕು ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ ಮತ್ತೆ ಏನು ಇವತ್ತು ಕೇಂದ್ರ ಸರ್ಕಾರ ಅಗ್ನಿಪಥ ಒಂದು ಹೊಸ ಯೋಜನೆಯನ್ನು ತಂದಿದೆ ಅದು ಕರ್ನಾಟಕದಲ್ಲಿ ರಾಯಣನ ಸೇನೆ ಅಂತ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಈ ಬೇಡಿಕೆಗಳನ್ನ ಇಟ್ಕೊಂಡು ಈ ಬಾರಿಯ ರಾಯಣನ ಉತ್ಸವ ತುಂಬಾ ವಿಜೃಂಭಣೆಯಿಂದ ಮಾಡಬೇಕು ಅಂತ ಒಂದು ಬೆಳಗಾವಿ ಜಿಲ್ಲಾ ಘಟಕ ಕನಸನ್ನ ಕಂಡಿತ್ತು ಈ ಕನಸಿಗೆ ನಾವೆಲ್ಲ ಸೇರ್ಕೊಂಡು ನೆನಸ್ ಮಾಡಬೇಕು ಅಂತ ಇವತ್ತು ಬೆಂಗಳೂರು ಏನು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಸಭೆ ಆಗಿದೆ ಸುಮಾರು ಇಲ್ಲಿಂದ ಅನೇಕ ಗಾಡಿಗಳು ಇಲ್ಲಿಂದ ಹೊರಡ್ತಾ ಇದೀವಿ ಬೆಂಗಳೂರು ಗ್ರಾಮಾಂತರ ತುಮಕೂರು ಚಿತ್ರದುರ್ಗ ಈ ರೀತಿ ಎಲ್ಲ ಜೊತೆಲಿ ಒಟ್ಟಿಗೆ ಸೇರ್ಕೊಂಡು ನಾವು ಬೆಳಗಾವಿಯನ್ನ ತಲುಪುವಂತ ಕೆಲಸ ಆಗ್ತಾ ಇದೆ ನಂತರ ಅಲ್ಲಿ ಏನು ಯಡಿಯೂರಪ್ಪ ಮಾರ್ಗದಿಂದ ಸುಮಾರು ವಾಹನಗಳ ಮುಖಾಂತರ ಒಂದು ಮೆರವಣಿಗೆ ಮಾಡಬೇಕು ನಂತರ ಹನುಮ ಕ್ಯಾಂಪ್ ಅಂತ ಬರುತ್ತೆ ಅಲ್ಲಿ ಹನುಮ ಕ್ಯಾಂಪ್ ಇಂದ ರಾಯಣನ ಒಂದು ಬೃಹತ್ ಏನು ನಾವು ವಿಗ್ರಹ ಮಾಡಿದೀವಿ ಅದನ್ನ ಮೆರವಣಿಗೆ ಮುಖಾಂತರ ಅದನ್ನ ಕರ್ಕೊಂಡು ಹೋಗಬೇಕು ಅಂತ ಇದೆ ರಾಣಿ ಚೆನ್ನಮ್ಮ ವೃತ್ತದವರೆಗೆ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ರಾಣಿ ಚೆನ್ನಮ್ಮಗೆ ಮಾಲಾರ್ಪಣೆ ಆದ ನಂತರ ಗಾಂಧಿ ಭವನದಲ್ಲಿ ಸುಮಾರು 50 ಜನರಿಗೆ ರಾಯಣನ ಭಕ್ತರಿಗೆ ಅಭಿಮಾನಿಗಳಿಗೆ ಏನು ರಾಯಣನಗೋಸ್ಕರ ಅನೇಕ ಕೇಸ್ಗಳನ್ನ ಹಾಕಿಸ್ಕೊಂಡಂತವರು ಹೋರಾಟಗಾರರಿಗೆ ಅಲ್ಲಿ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ 50 ಜನ ಹೋರಾಟಗಾರರಿಗೆ ಅಲ್ಲಿ ಸನ್ಮಾನ ಮಾಡಿದ್ರ ಮುಖಾಂತರ ಈ ವರ್ಷದ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ ಬಂಧುಗಳೇ ಯಾರ ಹೆಸರನ್ನ ಕೇಳಿದ್ರೆ ಮೈ ರೋಮಾಂಚನ ಆಗ್ತದೆ ಯಾರ ಹೆಸರನ್ನ ಕೇಳಿದ್ರೆ ತ್ಯಾಗ ಬಲಿದಾನ ಶೌರ್ಯದ ಪ್ರತೀಕವಾಗಿ ನಮ್ಮ ಕಣ್ಣ ಮುಂದೆ ಬರ್ತದೆ ಯಾರ ಹೆಸರನ್ನ ಕೇಳಿದ್ರೆ ಇಡೀ ಕರ್ನಾಟಕ ರಾಜ್ಯ ಇಡೀ ದೇಶದ ಜನ ಎದ್ದು ನಿಂತು ಚಪ್ಪಾಳೆನ ತಟ್ತಾರೆ ಹೆದೆ ಉಬ್ಬಿಸಿ ನಿಲ್ತಾರೆ ಆ ಮಹಾಪುರುಷ ಶ್ರೀಯುತ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣನವರ ಉತ್ಸವವನ್ನ ನಮ್ಮ ವಿಜಯ ಸೇನೆ ಇದೇ ತಿಂಗಳ 29ನೇ ತಾರೀಕು ಬೆಳಗಾವಿ ಜಿಲ್ಲೆಯಲ್ಲಿ ಎಚ್ ಎನ್ ದೀಪಕ್ ಅಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೇವೆ ಈ ಒಂದು ಅದ್ದೂರಿಯಾದಂತಹ ಉತ್ಸವಕ್ಕೆ ಬೆಂಗಳೂರಿನಿಂದ ನಾವು ಇಡೀ ತಂಡ ಜಿಲ್ಲಾ ಕಮಿಟಿ ಏನಿದೆ ಇಡೀ ತಂಡ ನಾವು 28ನೇ ತಾರೀಕು ಬೆಂಗಳೂರಿನಿಂದ ಬೆಳಗಾವಿವರೆಗೆ ರಾಯಣ್ಣನ ಉತ್ಸವಕ್ಕೆ ಭಾಗಿಯಾಗಲು ಹೋಗ್ತಾ ಇದ್ದೇವೆ ನಾನು ಕೈ ಮುಗಿದು ಎಲ್ಲಾ ಜನತೆಯಲ್ಲಿ ಮನವಿ ಮಾಡೋದಿಷ್ಟೇ ಇದು ನಮ್ಮ ಕನ್ನಡಿಗರ ಪ್ರಶ್ನೆ ಕರ್ನಾಟಕದ ಸಂಗೊಳ್ಳಿ ರಾಯಣ್ಣನ ಉತ್ಸವವನ್ನ ವಿಜಯ ಸೇನೆ ಮಾಡ್ತಾ ಇದೆ ಈ ಒಂದು ಸಂಗೊಳ್ಳಿ ರಾಯಣ್ಣನವರ ಉತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು ಆಶೀರ್ವದಿಸಬೇಕು ಜೊತೆಗೆ ನಮ್ಮ ಜೊತೆ ಭಾಗವಹಿಸಿ ಈ ಒಂದು ದೊಡ್ಡ ಉತ್ಸವವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾರೆ